ಏ ಪಟೇಲ, ಏನು ತಿಳಿದ ಹಳ್ಳಿಯವ್ರ ರಕ್ತ ಹೀರಿ ಕೊಪ್ಪಿದ ಗೂಳಿ ಆಗ್ಬೇಕು ಅಂತ ಮಾಡಿದ್ದೇನೋ. ತಲಾದಿಪ್ಪಮ್ಮನ ರಾಗ ಯಾಕೆ ಗೊತ್ತೇ? ಈ ಪಟೇಲ ತನ್ನ ಹಳ್ಳಿ ಜನಗಳಿಗೆ ಓದಕ್ಕೆ ಬರೆಯಕ್ಕೆ ಬರಲ್ಲ ಅನ್ನೋದು ತಿಳ್ಕೊಂಡು ಸುಳ್ಳಕ್ಕ ಬರೆದು ಅವರ ಜಮೀನುಗಳೆಲ್ಲ ತನ್ನ ಹೆಸರು ಮಾಡ್ಕೊಂಡಿದ್ದಾನೆ. ಬದ್ಮಾಶ್. ಇವನನ್ನು ನೇಣು ಹಾಕ್ಬೇಕು ಸರ್ಕಾರ. ಬೇಡ ಸರ್ಕಾರ, ಇವನ್ನ ಕುತ್ತಿಯವರೆಗೂ ಬರಗಾಂಡಲ್ಲಿ ಹುಟ್ಬಿಡ. ನಾವು ಮುಂದೆ ಹಾರಿಸುವಾಗ ಗುರಿ ಅಭ್ಯಾಸಕ್ಕೆ ಇವನ್ನೇ ಉಪಯೋಗಿಸ್ಕೊಂಡ ಸರ್ಕಾರ. ಬೇಡಿ ಬೇಡಿ, ಈಗಾಗಲೇ ನೀವು ಅವನಿಗೆ ಸಾಕಷ್ಟು ಶಿಕ್ಷೆ ಕೊಟ್ಟಿದ್ದೀರಿ. ಒಂದು ತಪ್ಪನ್ನ ಸರಿಪಡಿಸೋದಕ್ಕೆ ಇನ್ನೊಂದು ತಪ್ಪನ್ನ ಯಾಕೆ ಮಾಡ್ತೀರಿ? ಈ ರೀತಿ ಮುಯಿ ತೀರಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ನಿಮಗೆ? ರಾಮ್ ಸಿಂಗ್, ಈ ಮಾತನ್ನ ನೀನು ಹೇಳ್ತಿದೀಯ? ಅವತ್ತು ನಿನ್ ತಂಗಿ ಸತ್ತಾಗ ಆ ಜಮೀನ್ದಾರನ ಮೇಲೆ ಮುಯಿ ತೀರಿಸ್ಕೊಳಕ್ ಹೋಗಿದ್ದು ಮರ್ತೋಯ್ತಾ ನಿನ್ಗೆ? ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ನನ್ನ ತಂಗಿ ಕಳ್ಕೊಂಡಿದ್ದು ಪ್ರಪಂಚದಲ್ಲಿ ಎಷ್ಟು ಹಣ ಸುರಿದ್ರು ಮತ್ತೆ ಪಡೆಯೋಕಾಗದೇ ಇರುವಂತ ಅಮೂಲ್ಯವಾದ ವಸ್ತುಗಳು. ಅವಳ ಶೀಲ ಮತ್ತು ಅವಳ ಪ್ರಾಣ. ಆದ್ರೆ ಈ ವಿಷಯವೇ ಬೇರೆ. ಈಗ ಪಟೇಲ ಅವನು ನುಂಗ್ ಹಾಕಿರೋ ಹೊಲ ಗದ್ದೆಗಳನ್ನ ಮತ್ತೆ ಅವರವರಿಗೆ ವಾಪಸ್ ಕೊಟ್ಬಿಡ್ತೀನಿ ಅಂತ ಮಾತು ಕೊಡೋದಾದ್ರೆ ಯಾಕೆ ಅವನ್ನ ಬಿಟ್ಬಿಡ್ಬಾರ್ದು? ಬಾಯ್ ಸಾಬ್, ನೀವು ನನ್ನ ಇದೊಂದು ಸಾರಿ ಬಿಟ್ಬಿಟ್ರೆ ಮತ್ತೆ ನಾನು ಇನ್ನೆಂದೆಂದಿಗೂ ಇಂಥ ತಪ್ಪು ಮಾಡೋದಿಲ್ಲ. ನೀವ್ ಹೇಳ್ದಾಗೆ ನಾನು ಅನ್ಯಾಯವಾಗಿ ಪಡೆದಿರೋ ಆಸ್ತಿನೆಲ್ಲ ಅವ್ರವ್ರಿಗೆ ಕೊಟ್ಬಿಡ್ತೀನಿ. ಮುಜೆ ಮಾಫ್ ಕರೋ, ಮುಜೆ ಮಾಫ್ ಕರೋ. ಅಚ್ಚಾ, छोड़ दो इसको. ಏ ಪಟೇಲ, ಬೀಸೋ ದೊಣ್ಣೆ ತಪ್ಪಿದ್ರೆ 1000 ವರ್ಷ ಆಯಸ್ಸು ಅಂತ ಇಲ್ಲಿಂದ ಹೋದ್ಮೇಲೆ ಮಾತಿ ತಪ್ಪಿ ನಡ್ಕೊಂಡ್ಯೋ ಕಾಳಿ ಮುಂದೆ ಕೋಣ ಬಲಿ ಹಾಕಿದಾಗ ಹಾಕ್ಬಿಟ್ಟೆವು. ರಾಕ, ಇವನ್ ಬಿಚ್ಚಿ ಕಣ್ ಕಟ್ ಕರ್ಕೊಂಬನ್ನಿ. चंपा, वारे वाह, चंबल का शेर मंगल सिंग. ಒಬ್ಬ ಒಂಟಿಯಾದ ಹೆಣ್ಣನ್ನು ಎದುರಿಸೋಕೆ ನಿನ್ಗೆ ಇಷ್ಟೊಂದು ಜನ ಜೊತೆಗಾರರು ಬೇಕಾ? ಚಿಚಿ, ನಾಚಿಗೇಡು. ಚಂಪಾ, ಆ ದಿನ ಎಲ್ರೆದ್ರಿಗೂ ನನ್ನ ಅವಮಾನ ಮಾಡಿದೆ ಅಲ್ವೇ? ತಗೋ ನನ್ ಸವಾಲ್, ಹಾಕೋ ಈ ಮುರಿ ನಿನ್ ಕಾಲ್ಗೆ. ಓ, ಸವಾಲ್ ಹಾಕ್ತೀಯೋ? ಸವಾಲ್. ನಾನ್ ಯಾರು ಗೊತ್ತೇ? ಹರಿಸಿಂಗ್ ಮಗಳು. ನೀನ್ ಸೇರಾದ್ರೆ ನಾನ್ ಸವಾ ಸೇರು. ನಿನಗಷ್ಟ ಧೈರ್ಯ ಇದ್ರೆ ನೀನೇ ಬಂದ್ ನನ್ ಕಾಲಕ್ಕೆ. क्या कमाल है, क्या कमाल है. ಕಲಿಯುಗದ ಕಲಿ ಚಂಬಲ್ ಹುಲಿ ಮಂಗಲ್ ಸಿಂಗ್ಗೆ ಒಬ್ಬ ಹುಡುಗಿ ಕಾಲು ಹಿಡಿಯೋ ಸ್ಥಿತಿ ಬಂದ್ಬಿಡ್ತಲ್ಲ. ಬಡಿ ಅಫ್ಸೋಸ್ಗೆ ಮಾತ. ಖಾಮೋಶ್. ಈ ಮಂಗಲ್ ಸಿಂಗ್ ಹಾಸ್ಯ ಮಾಡಿ ಬದುಕವ್ರಿಲ್ಲ. ಭಲೆ ಭಲೆ ಮಂಗಲ್ ಸಿಂಗ್, ಕಡಾಯಿ ನೋಡಿದ್ರೆ ಕಡಾಯಿ ಗಾತ್ರ, ಕಡಾಯಲ್ಲಿ ಒಕ್ಕಳು ರಾಗಿ ಇಲ್ಲ ಅಂತ ಹಾಗೆ ನನ್ನನ್ನೇ ಹೆದರ್ಸೋಕ್ ಬರ್ತೀಯಾ? ನಿನ್ನ ಮಹತ್ವ ಎಷ್ಟು ಪೊಳ್ಳು ಎಷ್ಟು ಜೊಳ್ಳು ಅಂತ ಮುಜೆ ಮಾಲೂಮ್ ಹೈ. ಚಂಪಾ, ಏಸು ನಿನ್ನದು. ನಾನು ಹಾಕಿ ಸವಾಲ್ಗೆ ಅರ್ಥ ಏನು ಗೊತ್ತೇ? ಚೆನ್ನಾಗ್ ಗೊತ್ತು. ನಾನ್ ನಿನ್ ಮದ್ವೆ ಆಗ್ಬೇಕು, ಇಲ್ದೆ ಹೋದ್ರೆ ನಿನ್ ಜೊತೆ ಹೊಡೆದಾಡ್ ಗೆಲ್ಲೋ ಅಂತಹ ವೀರನ್ ಕಳಿಸ್ಬೇಕು. ಅಷ್ಟೇ ತಾನೇ? ಮಂಗಲ್ ಸಿಂಗ್, ನೀನ್ ಇವತ್ ಹಾಕಿರೋ ಈ ಸವಾಲಿಗೆ ಸಾಯೋ ತನಕ ಪಶ್ಚಾತ್ತಾಪ ಪಡೋ ಅಂತಹ ಜಾಬ್ ಕಳಿಸ್ತೀನಿ. ನೋಡಿ, ಆ ಮಂಗಲ್ ಸಿಂಗ್ ನನ್ ಕಾಲು ಮುರಿ ಕಟ್ಟಿ ಸವಾಲ್ ಹಾಕಿದ್ದಾನೆ. ನಮ್ಮ ಯಜಮಾನನ ಮಗಳು ನಿನಗಿಂತ ಸವಾಲ್ ಹಾಕ್ತದೆ. ನನ್ಗೆ ಅಪ್ಪಣೆ ಕೊಡಿ ಸರ್ಕಾರ. ನಾನು ಈಗಲೇ ಅವನ್ನ ಸೋಲಿಸ್ತೀನಿ. ಸರ್ಕಾರ, ನೀವು ಹೂವನ್ನಿ, ನಾನು ಈಗಲೇ ಸಾಯ್ತಾಗಿ ಬರ್ತೀನಿ. ಸರ್ಕಾರ
ಮಂಗಲ್ ಸಿಂಗ್ ತಪ್ಪನ ನಾನು ನಡೆಸ್ಕೊಡ್ತೀನಿ. ಇಲ್ಲ, ನಾನು ಹೋಗ್ತೇನೆ. ಅಯ್ಯೋ, ಇದು ನನ್ನ ಮಗಳ ಮಾನ ಅಪಮಾನದ ಪ್ರಶ್ನೆ. ಆದ್ರಿಂದ ನಾನೇ ಹೋಗ್ತೇನೆ. ಇಲ್ಲ ಸರ್ದಾರ್, ಚಂಪಾಗ ಅವಮಾನ ಆದ್ರೆ ಇಡೀ ಗುಂಪಿಗೆ ಅವಮಾನ ಆದ ಹಾಗೆ. ಇದು ನಮ್ಮೆಲ್ಲರಿಗೂ ತಿಳಿದ ಪ್ರಶ್ನೆ. ಸರಿ, ನಿಮ್ಮ ಇಷ್ಟದಂತೆ ಆಗ್ಲಿ. ಆದ್ರೆ ಈ ಕೆಲಸಕ್ಕೆ ಯಾರನ್ನ ಆಯ್ಕೆ ಮಾಡೋದು ಅನ್ನೋದಕ್ಕೆ ಚೀಟಿ ಹಾಕಿ ಆರಿಸೋಣ. ಆಗ್ಲಿ. ರಾಮ್ ಸಿಂಗ್. ನಹಿ ಬಾಪು, ನಹಿ. ಅವ್ರು ಇನ್ನೂ ನಮ್ ಗುಂಪಿಗೆ ಹೋಗಿದ್ರು. ಅವ್ರನ್ನ ಇಂಥ ಕೆಲ್ಸಕ್ಕೆ ಕಳ್ಸೋದು ನ್ಯಾಯ ಅಲ್ಲ. ठीक है बेटी, ठीक है. ಸರಿ, ಅವನ ಬದಲಿಗೆ ನಾನೇ ಹೋಗ್ತೀನಿ. ನಿಲ್ಲು ಹರಿ ಸಿಂಗ್. ನನ್ನ ಪಾಲಿಗೆ ಬಂದ ಕೆಲಸನ ಇನ್ನೊಬ್ಬರ ಮೇಲೆ ಹೊರಿಸೋದು ನನ್ನ ಜಾಯಮಾನಕ್ಕೆ ಬಂದಿಲ್ಲ. ಚೀಟಿಲ್ ಬಂದಿರೋದು ನನ್ನ ಹೆಸರು. ನಾನೇ ಹೋಗ್ತೀನಿ. ನಿನಗೆ ಗೊತ್ತಿಲ್ಲ, ಆ ಮಂಗಲ್ ಸಿಂಗ್ ಮಹಾ ಧೂರ್ತ, ಅನ್ಯಾಯಗಾರ, ಸೈತಾನ್ ಅಂತವನ್ ಜೊತೆ ಸರಿಸಮಾನ ಹೋರಾಡೋದು ನಿನ್ನಿಂದ ಸಾಧ್ಯವೇ ಇಲ್ಲ. ಸಾಧ್ಯವೋ ಅಸಾಧ್ಯವಾದ ಅವನಿಗೂ ನನಗೂ ಸೇರಿದೆ. ನನಗೆ ಆಶ್ರಯ ಕೊಟ್ಟಿರೋನು ಹರಿ ಸಿಂಗ್. ಅವನ ಮಗಳಿಗಾಗಿರೋ ಅವಮಾನನ ಸರಿಪಡಿಸಬೇಕಾದ ನನ್ನ ಕರ್ತವ್ಯ. ಒಂದು ವೇಳೆ ನಾನು ಈ ಹೋರಾಟದಲ್ಲಿ ಸತ್ತರೆ ಹರಿ ಸಿಂಗ್ ನನ್ನ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೆ ಪ್ರತಿಫಲ ಕೊಟ್ಟ ತೃಪ್ತಿ ಆದ್ರೂ ಸಿಗುತ್ತೆ ನನ್ನ ಆತ್ಮಕ್ಕೆ. ಹರಿ ಸಿಂಗ್, ನಾನು ಬರ್ತೀನಿ. ಮಂಗಲ್ ಸಿಂಗ್, ಏ ಮಂಗಲ್ ಸಿಂಗ್, ಮಂಗಲ್ ಸಿಂಗ್, ಏ ಮಂಗಲ್ ಸಿಂಗ್, ನಿನ್ ಸವಾಲಿಗೆ ಜವಾಬಾಗಿ ನಾನು ಬಂದಿದ್ದೀನಿ. ಬಾ ಮನೆಯಿಂದ ಹೊರಗೆ. ಮಂಗಲ್ ಸಿಂಗ್. ಯಾರು ನಿಮ್ಮನ್ನು ಕರೆದಿದ್ದು? ಚಂಪಾಗ್ನ ಹಾಕಿ ಸವಾಲಿಗೆ ಜವಾಬಾಗಿ ನನ್ನ ಮೇಲೆ ಹೋರಾಡೋದಿಕ್ಕೆ ಆ ಸಿಪಾಯಿನ ಕಳಿಸ್ತಾನೆ. ಇದು ಕಾದಾಟವಲ್ಲ, ಮಕ್ಕಳಾಟ. ಬೇಡಿದ್ರೆ ದಯವಿಟ್ಟು ಹೋಗ್ಬೇಡಿ. ಇದರಿಂದ ನಿಮ್ಗೆ ಅನರ್ಥವಾಗುತ್ತೆ ಹೊರತು ಒಳ್ಳೇದಾಗೋದಿಲ್ಲ ಅಂತ ನನ್ನ ಮನಸ್ಸು ಹೇಳ್ತಾ ಇದೆ. ಅಕ್ಷರನ ನೋಡಿಬೇಡ. ಒಂದ್ ನಾಯಿಗೆ ಹೆದರ್ಕೊಂಡು ಓಡ ಹೋಗಂತ ಹೇಳಿದೆಯಲ್ಲ ನಾನು. ನೋಡ್ತಾ ಇದ್ದೆ ಹಾಕೊಂಡು ನಾವು ಕತೆ ಮುಗಿಸ್ಕೊಂಡು ಬರ್ತೀವಿ. ಬೇಡಿದ್ರೆ ದಯವಿಟ್ಟು ಹೋಗ್ಬೇಡಿ, ದುಡುಕ್ಬಿಡಿ. ಸಿಪಾಹಿ, ಕೇವಲ 2 ಹೊತ್ತಿನ ಕೂಳ್ಗೋಸ್ಕರ ಆ ಹರಿ ಸಿಂಗ್ ಹತ್ರ ಆಶ್ರಯ ಪಡೆದಿರೋ ನೀನು ನನ್ನನ್ನು ಎದುರಿಸೋಕ್ ಬಂದಿದ್ಯಾ? ಇದುವರೆಗೂ ನನ್ನ ಎದುರು ಬಂದು ನಿಂತ್ಕೊಳ್ಳೋಂತ ಗಂಡು ಇನ್ನು ಹುಟ್ಟಿಲ್ಲ. ನನ್ನ ಹೆಸರು ಎತ್ತಿದ್ರೆ ಇಡೀ ಚಂಬಲ್ ಕಣಿವೆ ಮೂಲೆನೆ ಅದರುತ್ತೆ. ಮಂಗಳ್ ಸಿಂಗ್ ಅಂದ್ರೆ ಇಲ್ಲಿ ಜನಗಳಿಗೆ ಸಿಂಹ ಸ್ವಪ್ನ. ಓಹೋ, ಇಲ್ಲಿ ಜನಗಳಿಗೆ ಮಾತ್ರ ನಿನ್ನ ಹೆಸರು ಅಂದ್ರೆ ಸಿಂಹ ಸ್ವಪ್ನ? ತಪ್ಪು ನಿಂದಲ್ಲ. ಜನಗಳ ರಕ್ತ ಹೀರಿ ನಿನ್ನ ದೇಹ ಬಲ್ತಿದೆಯೋ ಹೊರತು ಬುದ್ಧಿ ಬಲ್ತಿಲ್ಲ. ಇವತ್ತು ನಿನ್ ಜೀವನದ ಕೊನೆ ದಿನ ಅಂತ ತಿಳ್ಕೊ. ಒಂದ್ ವೇಳೆ ಇವತ್ತು ನಿನ್ನ ಜೀವನದ ಕೊನೆ ಆಗಿ ಹೋಗ್ಬಿಟ್ರೆ ನನ್ನ ಗುಂಪೆಲ್ಲ ನಿನ್ನ ಅಡಿಯಾಳಾಗ್ತಾರೆ. ಹೋರಾಟ ನಮ್ ಸಂಪ್ರದಾಯದ ಪ್ರಕಾರ ನಡಿಬೇಕು. ಹಾಗೆ ಆಗ್ಲಿ. ಚಂದನ್ ಸಿಂಗ್,
ಏನ್ ಚಂಬಲ್ ಕಣವೆ ಹುಲಿ, ಯಾಕೆ ತಣ್ಣಗಾಗ್ಬಿಟ್ಟೆ? ಏನ್ ನಿನ್ ಹೆಸರೆತ್ತಿದ್ರೆ ಇಡೀ ಚಂಬಲ್ ಕಣವೆ ಮೂಲೇನು ಅದರುತ್ತೆ ಇಲ್ಲ? ಮಂಗಲ್ ಸಿಂಗ್ ಅಂದ್ರೆ ಎಲ್ರಿಗೂ ಸಿಂಹ ಸ್ವಪ್ನ. ಓ ಬಿಡ್ಬೇಡ, ಹೆದರ್ಕೋಬೇಡ, ನಾನ್ ನಿನ್ ಕೊಲ್ಲೋದಿಲ್ಲ. ಹೋಗು, ಚಂಪ ಕಾಲಿಗೆ ಬಿದ್ದು ಅದ್ಯಾವ್ದೋ ತೊಡಿಸಿದ್ಯಲ್ಲ ಮುರಿ ಅವಳ ಕಾಲಿಗೆ, ಅದನ್ನ ತೆಗಿ ಬಾ. ಮಂಗಲ್ ಸಿಂಗ್, ಇನ್ಮೇಲೆ ನೀನು ನಿನ್ ಕಡೆಯವರು ಹರಿಸಿಂಗ್ನ ಅಡಿಯಾಳುಗಳು, ಗೊತ್ತೇನು? ಬಲ ರಾಮ್ ಸಿಂಗ್ ಕಿ ಜೈ, ಬಲ ಸಿಪಾಯಿ ಕಿ ಜೈ, ಬಲ ಹರಿ ಸಿಂಗ್ ಕಿ ಜೈ, ಸಿಪಾಯಿ ಕಿ ಜೈ, ರಾಮ್ ಸಿಂಗ್ ಕಿ ಜೈ.